ಕೇಳಿಸ್ಕೊಳ್ರೆ, ಅಣ್ಣನ್ ರೂಮು ಯಾವತ್ತೂ ಕ್ಲೀನ್ ಆಗಿಡ್ಬೇಕು. ಅಣ್ಣಂಗೆ ದಿನ ಇದೇ ಬೆಡ್ಶೀಟ್ ನ ಕೊಡ್ಬೇಕು, ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಅಣ್ಣ ಸಂಜೆ ಮನೆಗ್ ಬರ್ತಾ ದೇವ್ರ ಮನೆ ದೀಪ ಉರಿತಾ ಇರ್ಬೇಕು, ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಅಣ್ಣನ್ ಕಾಕಿ ಶರ್ಟ್ ದಿನ ಐರನ್ ಮಾಡೇ ಕೊಡ್ಬೇಕು, ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಸುಮ್ನೆ ಎಲ್ಲದಕ್ಕೂ ಹೂ ಅನ್ನೋದಲ್ಲ, ಅಣ್ಣನಿಂದ ಏನಾದ್ರೂ ಒಂದು ಕಂಪ್ಲೇಂಟ್ ಬರ್ಬೇಕಲ್ಲ, ಆಮೇಲೆ ಮಾಡ್ತೀನಿ, ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಅಣ್ಣಂಗೆ ಬಿಸಿ ಬಿಸಿ ನೀರ್ ಕೊಡ್ಬೇಕು, ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಅಣ್ಣಂಗೆ ತಿಂಡಿ ಆದ್ಮೇಲೆ ಇದೇ ಲೋಟದಲ್ಲಿ ಕಾಫಿ ಕೊಡ್ರೆ 1 ಚಮಚಕ್ಕಿಂತ ಜಾಸ್ತಿ ಸಕ್ಕರೆ ಹಾಕ್ಬೇಡಿ. ಸಿಹಿ ಹೆಚ್ಚಾದ್ರೆ ಅವನಿಗೆ ಇಷ್ಟ ಆಗಲ್ಲ. ಹೋದ್ಲ ಇವಳು? ನಾನು ನಾಳೆನೆ ದುಬೈ ಕಳ್ಸ್ಬಿಡ್ಬೋದಾ? ಯಾಕೆ? ಪಾಪ ಕಣೆ ಅಕ್ಕ. ಪಾಪನ ಅಪ್ಪ ತಲೆ ತಿಂದಾಕ್ಬಿಟ್ಲು. ಬೆಳಿಗ್ಗೆಯಿಂದ ಹೇಳಿದ್ದನ್ನೇ ಹೇಳಿ ಈ ಕಡೆಯಿಂದ ಈ ಕಡೆಗೆ ತಲೆ ತೂತ್ ಬಿದ್ದಿದೆ. ಅಲ್ಲ ಕಣೆ, ನಮ್ಮ ಅಣ್ಣಂಗೆ ಇವಳು ಒಬ್ಳೇನ ತಂಗಿ? ನಮ್ಮನೇನು ಗಣೇಶ ದೇವಸ್ಥಾನದಿಂದ ಎತ್ಕೊಂಡ್ ಬಂದಿದಾರ. ಅಕ್ಕ ಯಾಕಕ್ಕ ಅಳ್ತಿದ್ಯಾ? ನಾನ್ ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ ಕಣೆ. ನಾನು ಇದನ್ನೆಲ್ಲ ಮಿಸ್ ಮಾಡ್ತೀನಿ ಕಣೆ. ಅಡುಗೆ ಮನೆಯಲ್ಲಿ ನಮಗ್ ಸಿಗ್ತಾ ಇದ್ದಿದ್ದ ಅಕ್ಕರೆ, ಈ ಮನೆ ಮೂಲೆ ಮೂಲೆಯಲ್ಲಿ ನಾವು ಆಡಿ ಬೆಳ್ದಿದ್ ಪಡ್ಕೊಂಡಿರೋ ಪ್ರೀತಿ, ಇನ್ನು ಲೇಟ್ ಆಗಿದ್ರೆ ಅಮ್ಮ ಬೈತಿದ್ದ ಧ್ವನಿ, ಇದನ್ನೆಲ್ಲ ಮಿಸ್ ಮಾಡ್ತೀನಿ ಕಣ್ರೆ. ಜಗತ್ತಿಗೆ ನಾನು ಚಿಕ್ಕೋಡು, ಆದ್ರೆ ನೀವಿಬ್ರು ಅಕ್ಕ ಅಕ್ಕ ಅಂತ ಕರೆದು ನನ್ನನ್ನ ಎತ್ತರ ಸ್ಥಾನದಲ್ಲಿ ಇಟ್ಟಿದ್ರಿ. ಇನ್ನು ಅಣ್ಣ, ಇದನ್ನೆಲ್ಲ ಬಿಟ್ಟು ನಾನು ಹೇಗೆ ಇರ್ಲಿ? ಅಯ್ಯೋ ಅಕ್ಕ, ನೀನ್ ಯಾವುದನ್ನು ಬಿಟ್ಟು ಹೋಗ್ತಿಲ್ಲ ಕಣೆ. ಇದ್ರ ಜೊತೆ ಭಾವನ್ ಪ್ರೀತಿನೂ ಸೇರಿಸ್ಕೊಳ್ತಿದ್ಯಾ. ಎಷ್ಟು ಮುಗ್ಧ ಮನಸ್ಸು ನಿಂದು, ಎಲ್ಲದರಲ್ಲೂ ಒಳ್ಳೇದೇ ಹುಡುಕ್ತೀಯ. ಯಾವತ್ತೂ ಬದಲಾಗ್ಬೇಡ ಆಯ್ತಾ? ನನಗೆ ಇವಾಗ ಸಮಾಧಾನ ಆಯ್ತು. ನಾನ್ ತವ್ರ ಮನೆ ಬಿಟ್ಟು ಹೋದ್ರು ಈ ಮನೆನ ಆರಾಮಾಗಿ ನಿಭಾಯಿಸ್ಕೊಂಡು ಹೋಗ್ತೀಯ. ನನ್ ತವ್ರ ಮನೇಲಿ ನನ್ ತಂಗಿನೂ ತಾಯಿ ತರಾನೇ. ಒಪ್ಕೊಳ್ತೀಯಲ್ಲ? ಇವಾಗಾದ್ರೂ ಒಪ್ಕೊಳ್ತೀಯಲ್ಲ? ನೀನ್ ಮದ್ವೆ ಆಗಿ ಹೋದ್ಮೇಲೆ ಈ ಮನೇನು ಅಣ್ಣನು ನಿನ್ಕಿಂತ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಒಪ್ಕೊಳ್ತೀಯ? ಆಕ್ಚುಲಿ ಅಕ್ಕ, ನೀನ್ ಯಾವಾಗ ಹೋಗ್ತೀಯ ಅಂತಾನೆ ನಾನು ಕಾಯ್ತಾ ಇದ್ದೀನಿ. ನೀನ್ ಹೋದ್ಮೇಲೆ ಅಣ್ಣನ ಪ್ರೀತಿಲಿ 2 ಶೇರ್, ಅದರಲ್ಲಿ ಮೇಜರ್ ಶೇರ್ ನಮ್ದೆ. ರುಕೋ, ನೀನೇನಾದ್ರೂ ಹಾಗೆ ಮಾಡಿದ್ರೆ ದುಬೈ ಅಲ್ಲ ಚಂದ್ರಲೋಕದಲ್ಲಿದ್ರು ನಾನು ನಿನ್ನ ಸುಮ್ಮನೆ ಬಿಡಲ್ಲ. ಆಯ್ತು ಬಿಡೆ. ಭವ್ಯ, ನಾಳೆ ಡಿಸೈನರ್ ಬ್ಲೌಸ್ ಅಲ್ಲಿ ನಮ್ಮ ಅಕ್ಕ ಹೆಂಗೆ ಕಾಣಿಸ್ತಾಳ? ಸೇಮ್ ಡಿಟ್ಟು ಹಳೆ ಮುದ್ಕಿ ತರ ಕಾಣಿಸ್ತಾಳೆ. ಹೌದಾ? ಇಲ್ಲ ನೀನು ಲಕ್ಷ್ಮಿ ತರ ಕಾಣಿಸ್ತೀಯ. ಲಕ್ಷ್ಮಿ ಅಲ್ಲ, ಮಹಾಲಕ್ಷ್ಮಿ ತರ ಕಾಣಿಸ್ತೀಯ. ನಾಚಿಕೆ ಆಗತ್ತೆ.